ಮೇಸಿರಿಗೆ ಷೋಡಶ ವಸಂತ ವೀಚಿಯನೊತ್ತಿ ಪ್ರವಹಿಸಿತು ಕಾಲ ನದಿ ರಾಮ ಲಕ್ಷ್ಮಣ ಭರತ ಶತ್ರುಘ್ನ ಜೀವನದಿ ಬಂದನೋಲಗಕ್ಕೆ ವಿಶ್ವಾಮಿತ್ರ ಮುನಿವರಂ ಚಂಡ ತೇಜಸ್ವಿ ದೊರೆ ಕುಲ ಪುರೋಹಿತರಿಂದೇ ಋಷಿಗರ್ಘ್ಯಮಂ ಕೊಡಿಸಿ ಪಾಳಿಯಿಂದಡಿತಡಿಗೆ ಮಣಿಯೇ ಕುಶಿಕೋದ್ಭವಂ ನೃಪಾಲ ಶಾರ್ದೂಲ ಕೇಳ್ ಸಿತ್ಯರ್ಥಂ ಆನೊಂದು ಜನ್ನಮಂ ಕೈಕೊಂಡು ತೊಡಗಿಹೆನ್ ಅದಮ್ಮ ಸರುಧಿರ ಔಘದಿಂ ಕಿಡಿಸಿ ಕಾಡುವರ್ತಾಟಕಿಯ ಮಕ್ಕಳ್ ಸುಬಾಹುವಂ ಮಾರೀಚನು ಕಳುಹು ರಕ್ಷೆಗೆನ್ನೊಡನೆ ನಿನ್ನ ಆ ಜ್ಯೇಷ್ಠನಂ ನಿನ್ನ ಆ ಜ್ಯೇಷ್ಠನಂ ಕಳುಹು ರಕ್ಷೆಗೆ ಎನ್ನೊಡನೆ ಕಾಕಪಕ್ಷಧರ ಕಲಿರಾಮನಂ ಶ್ರೇಷ್ಠನಂ ಕರಿಯ ಕೊಲ್ಲುವ ಹರಿಗೆ ಮರಿಯಂ ಬಶಂಕೆ ತಾನೇಕೆ ಮರಿಯಂ ಬಶಂಕೆ ತಾನೇಕೆ ಕರಿಯ ಕೊಲ್ಲುವ ಹರಿಗೆ ಕಾಕುತ್ಸ್ಥ ಯಮಪಾಶದಿಂ ಪಾಪಕರ್ಮಂ ಮೊದಲೇ ಬಿಗಿದ ಪಿಶಿತಾಶರಂ ತೇಜಸ್ವಿ ರಾಮನ್ ಆತನ ಮಹಾಶಕ್ತಿಯಂ ಮೇಣ್ ಎನ್ನ ಗುಪ್ತ ದೈವಿಕ ಬಲದ ಮಹಿಮೆಯಂ ಸಂಹರಿಸಿ ಧರ್ಮಲಾಭಕ್ಕೆ ಯಶೋ ದೀಪ್ತಿಯಂ ಮೆರೆವನೈ ಯಶೋ ದೀಪ್ತಿಯಂ ಮೆರೆವನೈ ವರಮೆಂದು ನಂಬು ವರಮೆಂದು ನಂಬು ಮದ್ವಚನಮಂ ಮದ್ವಚನಮಂ ವರಮೆಂದು ನಂಬು ಪಡೆವೆ ಚಿರಕೀರ್ತಿಯಂ ಗುರುವಸಿಷ್ಠಾದ್ಯರಂ ಬೆಸಗೊಂಡು ತಿಳಿ ಪೊತ್ತು ತಾಂ ಪತ್ತು ಸೂಳಂ ಕಳಿದ ಮರುವಗಲೆ ಆ ನಿನ್ನ ರಾಜೀವಲೋಚನಂ ಪಿಂತಿರುಗಿ ಬರ್ಪನೈ ವಸಿಷ್ಠಾದ್ಯರಂ ಬೆಸಗೊಂಡು ತಿಳಿ ಆ ನಿನ್ನ ರಾಜೀವಲೋಚನಂ ಪಿಂತಿರುಗಿ ಬರ್ಪನೈ ಬಹುಳ ಕಲ್ಯಾಣದಿಂ ಬರ್ಪನೈ ಸಾಕೇತ ಜನಮನವನಧಿ ಪೆರ್ಚುವೋಲಂತೆ ಹೀಗೆ 16 ವಸಂತಗಳು ಕಳೆದವು. ಹೇಗೆ ನದಿಯಲ್ಲಿ ಅಲೆಗಳು ಮುಂದೆ ಸಾಗುತ್ತವೋ ಹಾಗೆ ಈ 4 ಜನಗಳ ಜೀವ ನದಿ ನಿರಂತರವಾಗಿ ಸಾಗಿತು. ಹಾಗಿರಬೇಕಾದ್ರೆ ಒಂದು ದಿವಸ ದಶರಥನ ಓಲಗಕ್ಕೆ ವಿಶ್ವಾಮಿತ್ರ ಮುನಿವರ ಬಂದ. ಅವನು ಚಂಡ ತೇಜಸ್ವಿ, ಅವನನ್ನು ನೋಡಿದ್ರೆ ಸೂರ್ಯನನ್ನು ನೋಡಿದ ಹಾಗೆ. ಅವನು ಬಂದ ಕ್ಷಣವೇ ದೊರೆ ಬೇರೆ ಋಷಿಗಳ ಜೊತೆಯಲ್ಲಿ ಅವನಿಗೆ ಅರ್ಘ್ಯವನ್ನು ಕೊಡಿಸಿ ನಮಸ್ಕಾರ ಮಾಡಿ ಗೌರವವನ್ನು ತೋರಿಸಿ ಕುಳ್ಳಿರಿಸಿದ. ಆಗ ವಿಶ್ವಾಮಿತ್ರ ಹೇಳ್ತಾನೆ, ನೃಪಾಲ ಶಾರ್ದೂಲ, ರಾಜರುಗಳಲ್ಲಿ ಹುಲಿಯ ಆಗಿರುವವನೇ ಕೇಳು, ಯಾವುದೋ ಒಂದು ಸಿದ್ಧಿಯ ಕಾರಣದಿಂದ ನಾನು ಒಂದು ಯಜ್ಞವನ್ನು ಕೈಕೊಂಡಿದ್ದೇನೆ. ಆದರೆ ಅದನ್ನು ಮಾಂಸ ಮತ್ತು ರಕ್ತಗಳಿಂದ ತಾಟಕೀಯ ಮಕ್ಕಳಾದ ಸುಬಾಹು ಮಾರೀಚ ಹಾಳು ಮಾಡ್ತಾ ಇದ್ದಾರೆ. ಅವರನ್ನು ನಾಶ ಮಾಡಿ ಓಡಿಸಿ ನನ್ನ ಯಜ್ಞ ಚೆನ್ನಾಗಿ ನಡೆಯೋ ಹಾಗೆ ಮಾಡುವುದಕ್ಕೋಸ್ಕರ ರಾಮ ಲಕ್ಷ್ಮಣನ ಜೊತೆಗೆ ಕಳಿಸ್ಕೊಡು. ನಿನ್ನ ಜ್ಯೇಷ್ಠ ಪುತ್ರ ರಾಮ, ಅವನು ಕಾಕಪಕ್ಷಧರ ಅಂದರೆ ಚಂಡಿಕೆಯನ್ನು ಇಟ್ಕೊಂಡವನು, ಅವನು ಸಿಂಹದ ಮರಿ,
ಮರಿಸಿಂಹ ಆದ್ರೇನಂತೆ ದೊಡ್ಡ ಆನೆಯನ್ನು ಕೊಲ್ಲಬಲ್ಲದು. ನಿನಗೆ ಅವನಿನ್ನು ಹುಡುಗ ಅನ್ನುವಂತಹ ಶಂಕೆ ಸಂಶಯ ಅನುಮಾನ ಬೇಡ. ಎಲೆ ಕಾಕುಚ್ಛರಾಜ, ಯಮಪಾಶದಿಂದ ಆಗಲೇ ಇವರು ಬಿಗಿಯಲ್ಪಟ್ಟಿದ್ದಾರೆ. ಅದರ ಜೊತೆಗೆ ರಾಮನ ಮಹಾಶಕ್ತಿ ಮತ್ತು ನನ್ನ ಗುಪ್ತ ದೈವ್ಯ ಬಲ ಇವೆರಡೂ ಸೇರಿದ್ರೆ ಖಂಡಿತ ಧರ್ಮಕ್ಕೆ ಯಶೋದೀಪ್ತಿ ದೊರಕುತ್ತೆ. ನನ್ನ ಮಾತುಗಳನ್ನು ನಂಬು, ನಿನಗೆ ಚಿರವಾದ ಕೀರ್ತಿ ಸಿಕ್ಕುತ್ತೆ. ಬೇಕಾದರೆ ನೀನು ನಿನ್ನ ಗುರುವಾದ ವಸಿಷ್ಠರನ್ನು ಕೇಳಬಹುದು. 10 ದಿನಗಳು ಕಳೆಯುವ ಮಾರನೆಯ ಬೆಳಗ್ಗೆನೆ ನಿನ್ನ ಮಕ್ಕಳು ನನ್ನ ಜೊತೆಯಲ್ಲಿ ಬರ್ತಾರೆ. ಅದು ಹೆಚ್ಚಿದ ಕಲ್ಯಾಣದಿಂದ. ಅವರ ಕಲ್ಯಾಣ ಇಡೀ ಸಾಕೇತದ ಜನಮನ ಎನ್ನುವ ಸಮುದ್ರ ಉಕ್ಕುವ ಹಾಗೆ ಚಂದ್ರೋದಯದಂತೆ ಅವರ ಕಲ್ಯಾಣವನ್ನು ಹೊತ್ಕೊಂಡು ಬರ್ತಾರೆ. ಕೃಪೆದೋರು ಮಹಾಮುನಿಯೇ, ಮೊಗ್ಗಿನಿಂದಿರಿಯುವರೇ ಕಗ್ಗಲ್ಲ ಬಂಡೆಯಂ, ಕದಳಿಯಳ ಕಂದಿನಿಂ ಸಿಡಿಲಂ ತಡೆಯಲಹುದೇ, ಮುತ್ತಿನ ಕುಮಾರನಿಂ ಯುದ್ಧಾನುಭವವಿಲ್ಲದಿಹ ಮುಗ್ಧ ರಾಮನಿಂ, ಕ್ರೂರಿಗಳ್ ಕೋಪಿಗಳ್ ವಜ್ರದೃಢ ದೇಹಿಗಳ್ ಪ್ರಣವಿದಗ್ಧರನೆಂತು ಗೆಲ್ಲಲಹುದೋ, ಮನ್ನಿಸೆನ್ನಂ ತಿಳಿಯದಿಳಪ ಸುಳೆತಾಂ ಕೊಲೆಯಹುದು ನಿರ್ನೆರಂ, ಶಿಶುವೇಕೆ ನಾನೆ ಬಹೆನ್ ಅತಿಬಲ ಸಮನ್ವಿತಂ ನಿರ್ವಿಘ್ನ ಮೆಸಗೆ ಪೇಳ್ ಮುನಿ ಮಹೇಶ್ವರನೇ, ಆ ದಾನವರದಾರ್ ಪೆಸರೇನ್ ಬಲಮೆನಿತ್ತವರ್ಗೇ. ರಾಮನನ್ನು ತನ್ನ ಜೊತೆಗೆ ಕಳಿಸ್ಕೊಡು ಅಂತ ದಶರಥನನ್ನು ವಿಶ್ವಾಮಿತ್ರ ಕೇಳಿಸಿದಾಗ ಸಹಜವಾಗಿಯೇ ತನ್ನ ಈ ಚಿಕ್ಕ ಮಕ್ಕಳ ಮೇಲೆ ಎಂತಹ ದೊಡ್ಡ ಜವಾಬ್ದಾರಿ ಹೊರಿಸಬಹುದೇ ಅನ್ನುವ ಅನುಮಾನ ದಶರಥನಿಗೆ ಬಂದು ವಿಶ್ವಾಮಿತ್ರನ ಹೀಗೆ ಕೇಳ್ತಾ ಇದ್ದಾನೆ, ದಯವಿಟ್ಟು ಕೃಪೆ ತೋರಿಸಿ ಎಲ್ಲಾದರೂ ದೊಡ್ಡ ಬಂಡೆಯನ್ನು ಕಗ್ಗಲನ್ನು ಮೊಗ್ಗಿನಿಂದ ಇರಿಯೋದಕ್ಕೆ ಒಡೆಯೋದಕ್ಕೆ ಹೋಗ್ತಾರಿಯೇ, ಅಥವಾ ಬಾಳೆಯ ಕಂದಿನಿಂದ ಸಿಡಿಲನ್ನು ತಡೆಯೋದಕ್ಕೆ ಸಾಧ್ಯವೇ? ಯುದ್ಧ ಅನುಭವ ಇಲ್ಲ, ಮುಗ್ಧ, ಇಂತಹವನು ಕ್ರೂರಿಗಳು ಕೋಪಿಗಳು ದೃಢದೇಹಿಗಳು ಮತ್ತು ಯುದ್ಧದಲ್ಲಿ ನಿರತರಾಗಿರುವಂತಹವರು ಹೇಗೆ ಗೆಲ್ಲೋದಕ್ಕೆ ಸಾಧ್ಯ? ದಯವಿಟ್ಟು ಈ ಒಂದು ವಿಷಯದಲ್ಲಿ ನನ್ನನ್ನು ಕ್ಷಮಿಸಿ. ಸುಮ್ಮನೆ ವಿಘ್ನ ಕಾರಣವಾಗಿ ಎಳೆಯ ಹುಡುಗನ ಕೊಲೆ ಆಗಬಾರ್ದು. ಅವನೇ ಯಾಕೆ, ನಾನೇ ನಿಮ್ಮ ಜೊತೆಯಲ್ಲಿ ಬರ್ತೀನಿ, ನನಗೆ ಸಾಕಷ್ಟು ಶಕ್ತಿ ಇದೆ, ಬಲ ಇದೆ, ಯುದ್ಧಗಳಲ್ಲಿ ಪಾಲ್ಗೊಂಡಂತಹ ಅನುಭವ ಇದೆ. ಆ ದಾನವರು ಯಾರು, ನಿಮ್ಮನ್ನು ಕಾಡ್ತಾ ಇರುವಂಥ ರಾಕ್ಷಸರು ಯಾರು, ಅವರ ಹೆಸರೇನು, ಅವರ ಬಲ ಎಷ್ಟಿದೆ, ಈ ವಿವರಗಳನ್ನು ಹೇಳಿದ್ರೆ ನಾನೇ ಬಂದು ನಿಮಗೆ ಸಹಾಯ ಮಾಡ್ತೀನಿ ಅಂತ ಕೇಳ್ಕೊಂಡಿದ್ದಾನೆ. ಲಂಕಾ ಕನಕ ಲಕ್ಷ್ಮಿಯನಾಳ್ವ ವಿಷ್ಣುವೆನೆ ಕಲಿ ಬಲಿಷ್ಠಂ ಮಹಾದೈತ್ಯನ್ ಇರ್ದಪನ್ ಅಲ್ಲಿ ದೂರ ತೆಂಕಲಲಿ ನರಸುರ ಕಿನ್ನರರ್ಗೆ ಎಲ್ಲರ್ಗೆ ಕಿವಿ ಭಯಂಕರದ ರಾವಣನೆಂಬ ಹೆಸರಿಂದೇ ಪೌಲಸ್ತ್ಯವಂಶಜಂ ದ್ರಾವಿಡ ತಪಸ್ಸಿನಿಂ ಮೃಡನಿಂಬರಂಗಳಂ ಪಡೆದನೆಂಬರ್ ಕಣ ದಿಗ್ಗಜ ದಶಂಗಳದಟಿರ್ಪುದಾತಂಗೆ ಮೇಂಡ ಶಶಿರಂ ತಾನೆಂಬರೈ ನಂಟರಾ ದೈತ್ಯಂಗೆ ಮಾರೀಚ ಮೊದಲಪ್ಪ ಖಲ ನಿಶಾಚರರ್ ಅನಿಬರುಂ ಸರ್ಪವೈರಿಗಳ್ ಆರ್ಯರಪ್ಪ ಯಮಗೆ. ತಾನೇ ನಿಮ್ಮ ಸಹಾಯಕ್ಕೆ ಬರ್ತೀನಿ ಅಂತ ಹೇಳಿದಾಗ ದಶರಥನಿಗೆ ವಿಶ್ವಾಮಿತ್ರ ಹೀಗೆ ಹೇಳಿದ ವಿವರಗಳನ್ನು ಕೊಟ್ಟ.
ಲಂಕೆ ಎನ್ನುವ ಕನಕಲಕ್ಷ್ಮಿಯನ್ನು ಆಳುವ ವಿಷ್ಣುವಿನ ಹಾಗೆ ಮಹಾಬಲಿಷ್ಠನಾಗಿರುವ ಒಬ್ಬ ದೊಡ್ಡ ರಾಕ್ಷಸನಿದ್ದಾನೆ ದೂರ ದಕ್ಷಿಣ ದೇಶದಲ್ಲಿ. ನರ ಸುರ ಕಿನ್ನರರೆಲ್ಲ ರಾವಣ ಎಂಬ ಅವನ ಹೆಸರನ್ನ ಕೇಳಿದ್ರೆ ಹೆದರ್ಕೋತಾರೆ. ಅವನು ಪೌಲಸ್ತ್ಯ ವಂಶದವನು. ದ್ರಾವಿಡ ತಪಸ್ಸಿನಿಂದ ಶಿವನಿಂದ ಅನೇಕ ವರಗಳನ್ನು ಅವನು ಪಡೆದ ಅಂತ ಹೇಳ್ತಾರೆ. ದಿಗ್ಗಜಗಳ ಶಕ್ತಿ ಅವನಿಗಿದೆಯಂತೆ. ಜೊತೆಗೆ ಅವನಿಗೆ 10 ತಲೆಗಳಿದೆ. ಅವನ ಹೆಸರು ದಶಶಿರ ಅಂತ ಕೂಡ ಹೇಳ್ತಾರೆ. ಆ ದೈತ್ಯ ರಾವಣನಿಗೆ ನಂಟರಾಗಿರುವವರು ಮಾರೀಚ ಮುಂತಾದಂತಹ ಅನೇಕ ರಾಕ್ಷಸರುಗಳು. ಆ ಎಲ್ಲ ರಾಕ್ಷಸರುಗಳು ಸರ್ಪವೈರಿಗಳಾಗಿರುವ ಆರ್ಯರಾದ ನಮಗೆ ವೈರಿಗಳು. ಋಷಿ ನುಡಿದು ಮುಗಿವ ಮುನ್ನಮೆಯೇ ವಸುಧಾಧಿಪಂ ಶಿವ ಶಿವ ಸಾಲ್ಗುಂ ಆ ಕಥೆ ಗುರುವೇ ಬಲ್ಲೆ ನಾನೆಲ್ಲ ಮಂ ಕೇಳ್ದು ಕೀನಾಶನ ಅಣಲೊಳಗೆ ಕೈದುಮ್ಮಿಕ್ಕಿಕೋರೆಯಂ ಕೀಳುವ ಆ ಪರಾಕ್ರಮೀದೆ ನಾನೇ ನಿಲಲಾರೆನೈ ಮುದ್ದು ಮಗುವಂತಿರಲಿ ಸುದ್ದಿ ಪರ್ವಿದೊಡೆ ರಾವಣನ ಯಕ್ಷ ಕಿನ್ನರ ದೇವಗಂಧರ್ವರ ಎರ್ದಗಳು ತಳ್ಳಂಗಗೊಳ್ಳುವ ಒಬೆರ್ಚಿ ಶಿಶುರಾಮನೇಂಗೈವನೈ ಧರ್ಮಜ್ಞ ಪೇಳ್ ಸುಂದೋಪಸುಂದರೆಂಬರ್ಗೆ ಮಾರೀಚಾದಿ ಸೋದರರ್ ಮಕ್ಕಳ್ ಸಮರಯಮರ್ ರಾಮನಂ ಕಳುಹಲಾರೇನೋ ದಿಟಂ ಕ್ಷಮಿಸೈ ರಾಮನಂ ಕಳುಹಲಾರೇನೋ ದಿಟಂ ಕ್ಷಮಿಸೈ ತಪೋಧನ ಕ್ಷಮಿಸೈ. ರಾವಣ ಮತ್ತಿತರ ದಾನವರ ಕಥೆಗಳನ್ನು ಇನ್ನೂ ಮುಗಿಸೋದಕ್ಕಿಲ್ಲ ವಿಶ್ವಾಮಿತ್ರ. ಅಷ್ಟರಲ್ಲಿಯೇ ದಶರಥ ಮಧ್ಯಬಾಯಿ ಹಾಕಿದ, ಶಿವಶಿವ ಈ ಕಥೆ ಮುಂದುವರಿಸ್ಬೇಡಿ, ಸಾಕು, ಇವನ್ನೆಲ್ಲ ನಾನಾಗಲೇ ಕೇಳಿಬಿಟ್ಟಿದ್ದೀನಿ. ಯಾರಾದರೂ ಯಮನ ದವಡೆ ಒಳಗೆ ಕೈಯಿಟ್ಟು ಅವನ ಕೋರೆಯನ್ನು ಕೇಳೋದಕ್ಕೆ ಪ್ರಯತ್ನ ಪಡ್ತಾರೆಯೇ, ನಾನು ಇದನ್ನು ಕೇಳಿ ಕೂಡ ನಿಲ್ಲಲಾರೆ. ನಾನಿರಲಿ, ಇನ್ನು ಮುದ್ದು ಮಗುವಾದಂತಹ ಈ ರಾಮ ಏನು ಮಾಡ್ಯಾನು? ರಾವಣನ ವಿಷಯ ಏನಾದರೂ ಬೇರೆಯವರ ಕಿವಿಗೆ ಬಿದ್ದರೆ ಅವರು ಯಕ್ಷರಾಗಿರಲಿ, ಕಿನ್ನರರಾಗಿರಲಿ, ದೇವರಾಗಿರಲಿ, ಗಂಧರ್ವರಾಗಿರಲಿ, ಅವರ ಎದೆಗಳೆಲ್ಲ ತಲ್ಲಣದಿಂದ ಹೊಡ್ಕೊಳ್ಳೋಕ್ಕೆ ಶುರು ಮಾಡುತ್ತವೆ. ಆದ್ದರಿಂದ ಈ ಸ್ಥಿತಿಯಲ್ಲಿ ರಾಮ ತಾನೇ ಏನು ಮಾಡಬಲ್ಲ? ಧರ್ಮಜ್ಞರಾದ ನೀವೇ ಹೇಳಿ. ಮಾರೀಚ ಮುಂತಾದಂತಹ ಸೋದರರು ಸುಂದೋಪಸುಂದ ಎನ್ನುವಂತಹ ರಾಕ್ಷಸರ ಮಕ್ಕಳು. ಅವರು ಯುದ್ಧದಲ್ಲಿ ಯಮ ಸಮಾನರು. ಆದ್ದರಿಂದ ರಾಮನನ್ನು ನಾನು ಖಂಡಿತ ಕಳಿಸಲಾರೆ. ನನ್ನನ್ನು ದಯವಿಟ್ಟು ಕ್ಷಮಿಸಬೇಕು ಅಂತ ಆ ತಪೋಧನರನ್ನು ದಶರಥ ಕೇಳಿಕೊಂಡ. ಮಕ್ಕಳ ಕರೆಯಿಂದ ತೊದಲು ತೊದಲಕ್ಕರಂ ನುಡಿದು ಕೈ ಮುಗಿದು ಕಂಬನಿಗರೆವನಂ ನೋಡಿ ಗುರುವಸಿಷ್ಠಂ ಇಕ್ಷ್ವಾಕುಕುಲಧರ್ಮಮೂರ್ತಿ ಋಷಿ ಕೃಪಾಶೀರ್ವಾದಮಿದು ಕಣ ರಾಮನಂ ಕಳುಹು ನಿಶಂಕೆಯಿಂ ಬಾಳನೇತ್ರಂಗೆ ತಾಂ ಸದೃಶನೀ ಕೌಶಿಕಂ ಕಂದನೀತನ ರಕ್ಷೆಯೊಳ್ ಪ್ರಳಯಾಗ್ನಿ ಚಕ್ರಕೇಂದ್ರದೊಳಿರ್ಪ ಸುಧೆಯವೋಲ್ ನಿತ್ಯಂ ಸುರಕ್ಷಿತಂ ಸಕಲ ಮಂತ್ರಾಸ್ತ್ರವಿದನು ಈರಣಕಲಾ ಪಂಡಿತಂ ತಾನೆ ಗುರುವಹನೆನಲ್ ತನ್ಯನೈಸಲೆ ರಾಮಚಂದ್ರಂ
ತಪೋಬಲಂ ಕುಶಿಕಾತ್ಮಜಂಗೆ ನಿಗ್ರಹ ಕಿರ್ಪೊಡಂ ನಿನ್ನ ತನು ಜಾತರಭ್ಯುದಯಕ್ಕಾಗಿ ಬಂದಿಹ ನಿಂದುಕೆ ಸಾಕೇತ ಪುರಿಗೆ ಬಂದಿಹ ನಿಂದುಕೆ ಸಾಕೇತ ಪುರಿಗೆ ನೆರಮಂ ಬೇಳ್ಪ ಬೇಳಂಬದಿಂ. ಕಷ್ಟದ ಕೆಲಸಕ್ಕೆ ತನ್ನ ಮಕ್ಕಳನ್ನು ಕಳಿಸ್ಕೊಳ್ಬೇಕಲ್ಲ ಅನ್ನುವ ಅಕ್ಕರೆಯಿಂದ ದಶರಥ ತೊದಲು ತೊದಲು ಮಾತುಗಳಲ್ಲಿ ಕೈ ಮುಗಿದು ಕಣ್ಣೀರು ಸುರಿಸ್ತಾ ಬೇಡ ನಾನು ಅವರನ್ನು ಕಳಿಸ್ಕೊಡ್ಲಾರೆ ಅಂತ ವಿಶ್ವಾಮಿತ್ರನ ಕೇಳ್ತಾ ಇರೋವಾಗ ಅವನ ಗುರುವಾದ ವಸಿಷ್ಠ ಹೀಗೆ ಹೇಳಿದನಂತೆ, ನೀನು ಇಕ್ಷ್ವಾಕು ವಂಶದ ಧರ್ಮ ಮೂರ್ತಿಯಾಗಿರೋನು, ಇದು ಈ ಸನ್ನಿವೇಶ ನಿನಗೆ ಋಷಿ ಆಶೀರ್ವಾದ ಮಾಡುವುದಕ್ಕೆ ಬಂದಿರುವ ಸನ್ನಿವೇಶ ಅಂತ ತಿಳಿ, ನಿಶಂಕೆಯಿಂದ ರಾಮನನ್ನು ಅವನ ಜೊತೆಗೆ ಕಳಿಸ್ಕೊಡು, ವಿಶ್ವಾಮಿತ್ರರ ಜೊತೆಗೆ ಕಳಿಸ್ಕೊಡು, ಯಾಕೆಂದರೆ ಈ ವಿಶ್ವಾಮಿತ್ರ ಸಾಕ್ಷಾತ್ ಶಿವನಿಗೆ ಸಮಾನ, ಆದ್ದರಿಂದ ನಿನ್ನ ಮಗ ಇವನ ಕೈನಲ್ಲಿ ಸುರಕ್ಷಿತವಾಗಿರ್ತಾನೆ. ಹೇಗೆ ಅಂದರೆ ಅಮೃತ ತನ್ನ ಸುತ್ತಲೂ ಇರುವಂತಹ ಪ್ರಣಯ ಅಗ್ನಿಯ ಮಧ್ಯದಲ್ಲಿ ಹೇಗೆ ಸುರಕ್ಷಿತನೋ ಹಾಗೆ ಈ ಕೌಶಿಕನೇ ವಿಶ್ವಾಮಿತ್ರನೇ ಎಲ್ಲ ಮಂತ್ರಾಸ್ತ್ರಗಳನ್ನೂ ಪಡೆದಂತಹ ರಣಕಲಾ ಪಂಡಿತ, ಅಂತಹವನೇ ನಿನ್ನ ಮಗನಿಗೆ ರಾಮಚಂದ್ರನಿಗೆ ಗುರುವಾಗ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ನೀನೇ ಧನ್ಯ, ರಾಮಚಂದ್ರನೂ ಧನ್ಯ. ಕುಶಿಕಾತ್ಮಜನಾದ ಈ ವಿಶ್ವಾಮಿತ್ರನಿಗೆ ತನ್ನ ತಪಸ್ಸನ್ನು ಉಪಯೋಗಿಸ್ಕೊಂಡು ರಾಕ್ಷಸನ ಬಲಿ ಹಾಕೋದು ಸುಲಭ, ಆದರೆ ನಿನ್ನ ಮತ್ತು ನಿನ್ನ ಮಕ್ಕಳ ಅಭ್ಯುದಯಕ್ಕಾಗಿ ಈ ನೆವದಿಂದ ಅವನು ನಿಮ್ಮ ಸಾಕೇತ ನಗರಿಗೆ ಬಂದಿದ್ದಾನೆ, ಇದು ನಿಮ್ಮ ಮಕ್ಕಳ ಅಭ್ಯುದಯದ ಕಾರಣ, ಆದ್ದರಿಂದ ಯಾವ ಯೋಚನೆಯನ್ನು ಮಾಡದೆ ಮಗನನ್ನು ವಿಶ್ವಾಮಿತ್ರನ ಜೊತೆಗೆ ಕಳಿಸ್ಕೊಡು ಅಂತ ವಸಿಷ್ಠ ದಶರಥನಿಗೆ ಬುದ್ಧಿ ಹೇಳಿದ್ದಾನೆ. ಆಪ್ತ ವಾಕ್ಯಂಗೇಳ್ದು ಸಂತೃಪ್ತನಾಗಿ ದೊರೆ ಬರಿಸಿದನು ದೂತರಂ ಕಳುಹಿ ಲಕ್ಷ್ಮಣ ಸಹಿತನ್ ಆರಾಮನಂ ಪರಸುತಿರೆ ಗುರು ಹಿರಿಯರೆಲ್ಲರೂ ಶಿರವನಾಘ್ರಾಣಿಸುತೆ ಪೂವೆರಚಿ ಹಿತವೇಳ್ದು ಶಂಖದುಂದು ಭಿರವದ ಮಂಗಳಂ ಮೊಳಗುತ್ತಿರೆ ವಪು ಚಾರು ಧನ್ವಿಗಳನ್ ಆ ಪುತ್ರ ಯುಗ್ಮಮಂ ಬೀಳ್ಕೊಟ್ಟನೈ ನೃಪತಿ ಯತಿಯೊಡನೆ. ವಸಿಷ್ಠನ ಆಪ್ತ ವಾಕ್ಯಗಳನ್ನು ಕೇಳಿದಾಗ ದಶರಥನಿಗೆ ಸಮಾಧಾನ ಆಯಿತು. ದೂತರನ್ನು ಕಳಿಸಿ ಲಕ್ಷ್ಮಣ ಸಹಿತನಾದ ರಾಮನನ್ನು ಬರಮಾಡಿಕೊಂಡ, ಅಂದರೆ ವಿಶ್ವಾಮಿತ್ರನ ಜೊತೆಗೆ ಅವರನ್ನು ಕಳಿಸ್ಕೊಡೋದಕ್ಕೆ ಸಿದ್ಧನಾದ. ಗುರು ಹಿರಿಯರೆಲ್ಲ ಆ ಮಕ್ಕಳನ್ನು ಹರಸ್ತಾ ಇರಬೇಕಾದ್ರೆ ಅವರನ್ನು ಎದೆಗೆ ಅಪ್ಪಿಕೊಂಡು ಮುದ್ದಿಸಿ ಅವರ ಮೇಲೆ ಹೂವಿರಿಚಿ ಆಶೀರ್ವಾದ ಮಾಡಿ ಹಿತದ ಮಾತುಗಳನ್ನಾಡಿ ಎಲ್ಲ ಕಡೆಯಲ್ಲಿಯೂ ಶಂಖ ದುಂದುಬಿ ಮುಂತಾದಂತಹ ಮಂಗಳ ರವಗಳು ಮೊಳಗ್ತಾ ಇರಬೇಕಾದ್ರೆ ಆ ಸುಂದರ ದೇಹ ಮತ್ತು ಧನುರ್ಧಾರಿಗಳಾದ ಇಬ್ಬರು ಮಕ್ಕಳನ್ನು ನೃಪತಿ ವಿಶ್ವಾಮಿತ್ರನ ಜೊತೆಗೆ ಸಮಾಧಾನದಿಂದ ಕಳಿಸ್ಕೊಟ್ಟಿದ್ದಾನೆ. ಮುದದಿಂದ ನಡೆ ನಡೆದು ಬರಿದು ಆ ಮೂವರೊಂದುವರೆ ಯೋಜನವನುತ್ತರಿಸಿ ಸೇರೆ ಸರಯೂ ನದಿಯ ದಕ್ಷಿಣ ತಟವನಲ್ಲಿ ಸೇರೆ ಸರಯೂ ನದಿಯ ದಕ್ಷಿಣ ತಟವನಲ್ಲಿ ಸವಿಗೊರಳ ನೇಹದಿಂ ನೀಡಿದನು ಕುಶಿಕತನಯಂ ರಾಮಚಂದ್ರಂಗೆ ಮಂಗಳ ಸ್ನಾತಂಗೆ ಮಂತ್ರಸದ್ವಿದ್ಯಯಂ ನೀಡಿದನು ಕುಶಿಕತನಯಂ ರಾಮಚಂದ್ರಂಗೆ ರಘುಜಲ್ ನದೀ ತಟದ ತೃಣಶೈಯೊಳ್ ಮಲಗಿ
ರಘುಜಲ್ ನದೀ ತಟದ ತೃಣಶೈಯೊಳ್ ಮಲಗಿ ಜಲದ ಜೋಗುಳವೆರಸಿ ರಿಸಿ ನುಡಿಯನಾಲಿಸುತ್ತೆ ನಕ್ಷತ್ರಮಯ ವಿಪುಲ ಗಗನದ ವಿಭಾವರಿಯ ಕಳೆದರೈ ನಕ್ಷತ್ರಮಯ ವಿಪುಲ ಗಗನದ ವಿಭಾವರಿಯ ಕಳೆದರೈ ಸುಸ್ವಪ್ನಮಯ ಸುಖದ ನಿದ್ರೆಯಲ್ಲಿ ಕಳೆದರೈ ಸುಸ್ವಪ್ನಮಯ ಸುಖದ ನಿದ್ರೆಯಲ್ಲಿ ಕಳೆದರೈ ವಿಶ್ವಾಮಿತ್ರನ ಜೊತೆಗೆ ಸಂತೋಷವಾಗಿ ರಾಮಲಕ್ಷ್ಮಣರು ನಡೆದರು. ಆ ಮೂವರು ಒಂದೂವರೆ ಯೋಜನೆ ದೂರ ಹೋದ ಮೇಲೆ ಸರಳೂ ನದಿಯ ದಕ್ಷಿಣದ ದಡದಲ್ಲಿ ಅವರು ನೆಲೆ ಊರಿದರು. ಅಲ್ಲಿ ವಿಶ್ವಾಮಿತ್ರ ರಾಮಚಂದ್ರನಿಗೆ ತನ್ನ ಸವಿಗೊರಳಿನಿಂದ ಮಂತ್ರ ಸದ್ವಿದ್ಯೆಯನ್ನು ಉಪದೇಶ ಮಾಡಿದ. ರಾಮಲಕ್ಷ್ಮಣರಿಬ್ಬರು ನದಿ ದಡದಲ್ಲಿ ಹುಲ್ಲು ಹಾಸಿನ ಮೇಲೆ ಬಲಗಿಕೊಂಡು ಆ ನದಿಯ ಜುಳುಜುಳ ಶಬ್ದದ ಜೋಗಳವನ್ನು ಕೇಳ್ತಾ ಮತ್ತು ಋಷಿಯ ಒಳ್ಳೆಯ ಮಾತುಗಳನ್ನು ಕೇಳ್ತಾ ನಕ್ಷತ್ರಮಯವಾದ ವಿಪುಲವಾದ ಆಕಾಶದ ಕೆಳಗೆ ಆ ರಾತ್ರಿಯನ್ನು ಸುಖವಾದ ಕನಸುಗಳನ್ನು ಕಾಣ್ತಾ ಕಳೆದರು. ಕುವರರಿಗೆ ತಮ್ಮರ ಮನೆಯ ಸಿರಿಯ ಬಡತನ ತಾನಾಯ್ತಲ ಕಾಡಿನ ಸೊಗದ ಸರಿಸದಲಿ ಬಂಡೆಯಿಂ ಧುಮುಕಿ ನೀರ್ಗೆ ಬಂಡೆಯಿಂ ಧುಮುಕಿ ನೀರ್ಗೆ ಮೇಣೊಬ್ಬರೊಬ್ಬರ ಮೊಗಕ್ಕೆ ನೀರರಚಿ ನಲಿದಾಡಿದರ್ ಸ್ಪರ್ಧೆಯಿಂದೀಸಿ ಗುರುದೇವ ನಿಮ್ಮ ಕರುಣೆಯ ನಮಗೆ ಲಭಿಸಿ ತೀವನ ಸುಖಂ ನಿಮ್ಮ ಕರುಣೆಯ ನಮಗೆ ಲಭಿಸಿತು ಈವನ ಸುಖಂ ದಾರಿದ್ರ್ಯಮಲ್ತೆ ಆ ನಾಗರಿಕ ಜೀವನಂ ಈವನ್ಯ ಸಂಸ್ಕೃತಿಯ ಮುಂದೆ ಎಂದ ರಾಮನಂ ಕುರಿತು ಆ ಮಹರ್ಷಿ ಮಂತ್ರಿಸಿದ ನಿಂತು. ವಿಶ್ವಾಮಿತ್ರನ ಜೊತೆಯಲ್ಲಿ ಆ ಇಬ್ಬರು ಕುಮಾರರು ರಾಮ ಲಕ್ಷ್ಮಣರು ಕಾಡಿನಲ್ಲಿ ಮುಂದುವರೆದು ಒಂದು ರಾತ್ರಿ ಕಳೆಯುವ ಹೊತ್ತಿಗೆ ಆ ಕಾಡಿನ ಜೊತೆಗೆ ಅವರ ಸಖ್ಯ ಬೆಳೆಯಿತು. ಮಾರನೇ ದಿವಸ ಬೆಳಗ್ಗೆ ಎದ್ದು ನದಿಯ ಹತ್ತಿರ ಹೋಗಿ ಬಂಡೆಯಿಂದ ನೀರಿಗೆ ಧುಮುಕಿ ಒಬ್ಬರ ಮುಖಕ್ಕೆ ಒಬ್ಬರು ನೀರನ್ನು ಎರಚುತ್ತಾ ಒಬ್ಬರನ್ನು ಒಬ್ಬರು ಹೆಮ್ಮೆಟ್ಟಿಸುವ ರೀತಿಯಲ್ಲಿ ಸ್ಪರ್ಧೆಯಿಂದ ಈಜಿ ಸಂತೋಷಗೊಂಡರು. ಅವರಿಗೆ ಈ ಸ್ವಾತಂತ್ರ್ಯವಾಗಲಿ ಸಂತೋಷವಾಗಲಿ ಅರಮನೆಯಲ್ಲಿ ಸಿಕ್ಕವಾದ ಅಲ್ಲ. ಅದಕ್ಕೆ ರಾಮ ಹೇಳಿದಂತೆ, ಗುರುದೇವ ನಿಮ್ಮ ಕರುಣೆಯಿಂದ ನಮಗೆ ಈ ವನ ಸುಖ ಲಭಿಸಿದೆ. ನಮ್ಮ ಅರಮನೆಯ ಸುಖಕ್ಕಿಂತಲೂ ಈ ಸುಖ ದೊಡ್ಡದು. ಯಾಕೆಂದರೆ ಆ ನಾಗರಿಕ ಜೀವನಕ್ಕೆ ಬರೀ ದಾರಿದ್ರ್ಯ ಸುತ್ತಕೊಂಡಿದೆ, ಈ ವನ ಸಂಸ್ಕೃತಿಯ ಮುಂದೆ ಅದು ಬಡ. ಹೀಗೆ ರಾಮ ಹೇಳಿದಾಗ ಆ ಮಹರ್ಷಿ ಮಂತ್ರಪೂರ್ವಕವಾಗಿ ಹೀಗೆ ಹೇಳಿದಂತೆ. ಈ ಮಾತುಗಳ ಹಿಂದೆ ಒಂದು ರೀತಿಯಲ್ಲಿ ಕವಿಯ ಮನೋಭಾವ ಸ್ಪಷ್ಟವಾಗಿ ಕಾಣಿಸುತ್ತೆ. ಸಂಸ್ಕೃತಿ ಪ್ರಕೃತಿಗಳ ನಡುವಣ ಒಂದು ರೀತಿಯ ಸ್ಪರ್ಧೆ. ಪ್ರಕೃತಿ ಎಂದೂ ಶಾಶ್ವತ, ತನ್ನ ಆಂತರ್ಯಗಳನ್ನು ಸೌಂದರ್ಯವನ್ನು ಬಿಟ್ಟು ಕೊಡದೇ ಇರುವಂತಹದ್ದು. ಅದನ್ನು ಬದಲಾಯಿಸುವುದಕ್ಕೆ ಹೋಗುವ ಈ ನಾಗರಿಕತೆ ಅಥವಾ ಸಂಸ್ಕೃತಿ ಬಡವಾಗುವಂತಹದ್ದು. ಈ ಸಂಸ್ಕೃತಿ ಪ್ರಕೃತಿಗಳ ನಡುವಣ ವೈದೃಶ್ಯ ಕುವೆಂಪು ಅವರು ಇಲ್ಲಿ ಉದ್ದೇಶಪೂರ್ವಕವಾಗಿ ಮಾಡಿದ ಹಾಗೆ ಕಾಣಿಸುತ್ತೆ. ದಿಟವೊರೆದೇ ಹೇ ವತ್ಸ ಗಿರಿವನ ಪ್ರೀತಿ ತಾಂ ದೈವ ಕೃಪೆದಲ್ ಜಗದೀಶ್ವರನ ಮಹಿಮೆ ಸಂವೇದ್ಯವಹುದಿಲ್ಲಿ ಜಗದೀಶ್ವರನ ಮಹಿಮೆ ಸಂವೇದ್ಯವಹುದಿಲ್ಲಿ
ಭವ್ಯ ಸೌಂದರ್ಯಶೀಲದ ಪನ್ಯಶಾಂತಿಯಲಿ ಭವ್ಯ ಸೌಂದರ್ಯಶೀಲದ ವನ್ಯಶಾಂತಿಯಲಿ ಉಪನಿಷತ್ತಿನ ಮಹಾಮಂತ್ರ ಅನುಭವಗಳು ಹೃದ್ಗಮ್ಯವಿಲ್ಲಿ ಚಿತ್ತಕ್ಕೆ ಸಮಾಧಿಯನಿತ್ತು ಚಿತ್ತಕ್ಕೆ ಸಮಾಧಿಯನಿತ್ತು ಹರಿದಂತ ವಿಶ್ರಾಂತ ಹರಿತ ಕಾನನಮಯಂ ತಾಂ ಪರ್ವತ ಶ್ರೇಣಿ ಪರ್ವಿದೆ ನೋಡು ಪರ್ವತ ಶ್ರೇಣಿ ಪರ್ವಿದೆ ನೋಡು ಶಿವನಂತೆ ವೋಲ್ ಧ್ಯಾನ ಮಾಳ್ಬಗೆ ಹೃಷ್ಟರೋಮತೆಯನಿತ್ತು ಅದೋ ಬಣ್ಣದ ಮುಗಿಲ್ ಅದೋ ಬಣ್ಣದ ಮುಗಿಲ್ ಗಗನ ಪಟದಲ್ಲಿ ತೇಲುತ್ತಿದೆ ದೇವರೆ ಪೆಸರ್ವರೆದ ಮುದ್ರೆಯೋಲ್ ಕರೆಯುತ್ತಿದೆ ಕಾಣಮ್ಮಾತ್ಮಮಂ ಕಲೋಪಾಸನೆಗೆ ಕರೆಯುತ್ತಿದೆ ಕಾಣಮ್ಮಾತ್ಮಮಂ ಕಲೋಪಾಸನೆಗೆ ರಘುಜಾಕ್ಕೆ ಸೃಷ್ಟಿ ಸೌಂದರ್ಯದೊಲ್ಮೆಯೇ ಸೃಷ್ಟಿಕರ್ತಂಗೆ ಪೂಜೆಯೈ ರಸಜೀವನಕ್ಕೆ ಮಿಗಿಲ್ ತಪಮಿಹುದೆ ರಸಜೀವನಕ್ಕೆ ಮಿಗಿಲ್ ತಪಮಿಹುದೆ ರಸಸಿದ್ಧಿಗೆ ಮಿಗಿಲೆ ಸಿದ್ಧಿ ಪೊಣ್ಣಿದೆ ಸೃಷ್ಟಿ ರಸದಿಂದೆ ಬಾಳುತ್ತಿದೆ ರಸದಲ್ಲಿ ರಸದೆಡೆಗೆ ತಾಂ ಪರಿಯುತ್ತಿದೆ ಪೊಂದುವುದು ರಸದೊಳೈಕ್ಯತೆವೆತ್ತು ತುದಿಗೆ ಪೊಂದುವುದು ರಸದೊಳೈಕ್ಯತೆವೆತ್ತು ತುದಿಗೆ ರಸಸಾಧನಂಗೈಯದಿರುವುದೇ ಮೃತ್ಯು ಆನಂದರೂಪಂ ಅಮೃತಂ ರಸಂ ಆನಂದರೂಪಂ ಅಮೃತಂ ರಸಂ ಈ ವನ್ಯ ಸಂಸ್ಕೃತಿಯ ಮುಂದೆ ನಾಗರಿಕ ಜೀವನ ಅನ್ನೋದು ದರಿದ್ರವಲ್ಲವೇ ಬಡವಲ್ಲವೇ ಅಂತ ರಾಮ ಕೇಳಿದಾಗ ವಿಶ್ವಾಮಿತ್ರ ಈ ರೀತಿ ಹೇಳಿದಂತೆ, ಅದೇ ಮಂತ್ರ ಅವನು ಹೇಳಿದ ಮಂತ್ರ ಏನು, ಎಲೈ ಮಗು ನಿಜವಾದ ಮಾತನ್ನೇ ನೀನು ಹೇಳಿದೆ. ದೈವ ಪ್ರೀತಿ ಅಂದರೆ ಏನು? ದೈವ ಸೃಷ್ಟಿಯಾದ ಗಿರಿ ವನ ಮುಂತಾದ ಪ್ರಕೃತಿಯನ್ನು ಪ್ರೀತಿಸುವುದೇ ಅಲ್ವೇ? ಈ ಪ್ರಕೃತಿಯ ಮಡಿಲಿನಲ್ಲಿ ಆ ಜಗದೀಶ್ವರನಾದ ಪರಮಾತ್ಮನ ಮಹಿಮೆ ನೇರವಾಗಿ ಹೃದಯವನ್ನು ತಾಕುತ್ತೆ. ಉಪನಿಷತ್ತಿನಲ್ಲಿ ಹೇಳಿರುವ ಮಹಾಮಹಾ ಮಂತ್ರಾನುಭವಗಳೆಲ್ಲ ಇಲ್ಲಿ ಹೃದ್ಗಮ್ಯವಾಗುತ್ತೆ. ಚಿತ್ತಕ್ಕೆ ಸಮಾಧಿ ಸ್ಥಿತಿಯನ್ನು ಕೊಟ್ಟು ಎತ್ತ ನೋಡಿದರತ್ತ ಹರಿಯುವ ಈ ಹರಿದ್ವರ್ಣ ಕಾಡುಗಳ ಪರ್ವತ ಶ್ರೇಣಿ ಶಿವನ ಹಾಗೆ ಎಲ್ಲ ಕಡೆಗೆ ಹರಡಿಕೊಂಡಿದೆ. ಧ್ಯಾನ ಮಾಡುವವರಿಗೆ ಇದಕ್ಕಿಂತ ಇನ್ನೇನು ಸುಂದರವಾದಂತಹ ಪರಿಸರ ಬೇಕು? ಅಲ್ಲಿ ನೋಡು, ಆಕಾಶದಲ್ಲಿ ಎಂತಹ ಬಣ್ಣ ಬಣ್ಣದ ಮುಗಿಲುಗಳಿವೆ ಅಂತ ಆಕಾಶ, ಸುತ್ತಲೂ ಇರುವ ಗಿರಿ ಪರ್ವತ ವನ ಇವುಗಳನ್ನೆಲ್ಲ ತೋರಿಸಿ ಇದರಿಂದ ಉಪನಿಷತ್ ತತ್ವಗಳು ಹೃದ್ಗಮ್ಯವಾಗುತ್ತೆ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಈ ಪ್ರಕೃತಿಯ ಮಡಿಲಿನಲ್ಲಿ ಅದರ ಅಗಾಧತೆ ಮತ್ತು ನಿಗೂಢತೆಗಳು ವಿಶಿಷ್ಟವಾದ ಅನಿರ್ವಚನೀಯವಾದ ಒಂದು ಅನುಭವವನ್ನು ಕೊಡುತ್ತೆ ಅಂತ ಕುವೆಂಪು ಇಲ್ಲಿ ಹೇಳ್ತಾ ಇದ್ದಾರೆ. ಇದನ್ನೇ ಅವರು ಬೇರೊಂದು ಕಡೆ ಭೂಮಾನುಭೂತಿ ಅಂತ ಕರೆದರು. ಅಂತಹ ಭೂಮಾನುಭೂತಿಯನ್ನು ಮಾಡುವ ಅಥವಾ ನೀಡುವ ಈ ಪರ್ವತ ಪಂಕ್ತಿಗಳು, ಆಕಾಶ, ಇವುಗಳಲ್ಲಿ ತೇಲ್ತಾ ಇರತಕ್ಕಂತಹ ಮುಗಿಲುಗಳು, ದೇವರ ಹೆಸರೇ ಆಕಾಶದಲ್ಲಿ ಬರೆದಾಗ ಕಾಣಿಸುತ್ತೆ. ಇಲ್ಲಿಯೂ ಕೂಡ ಕುವೆಂಪುವರ ಒಂದು ಕವನದ ಸಾಲು ನೆನಪಿಗೆ ಬರುತ್ತೆ ನನಗೆ. ದೇವರು ರುಜು ಮಾಡಿದನು, ರಸವಶನಾಗುತ್ತ ಕವಿಯಾದ ನೋಡಿದನು,
ಸಾಯಂಕಾಲದ ಹೊತ್ತು ಸಾಲಾಗಿ ಹಕ್ಕಿಗಳು ಹೋಗ್ತಾ ಇದ್ದರೆ ಕವಿಯ ಮನಸ್ಸಿಗೆ ಅದು ಸಾಕ್ಷಾತ್ ದೇವರೇ ತನ್ನ ರುಜುವನ್ನು ಮಾಡಿದ ಹಾಗೆ ಕಾಣಿಸುತ್ತಂತೆ. ಇಂತಹದೇ ನಿಜವಾದಂತಹ ಸಂತೋಷ. ರಸ ಅಂದರೆ ಸಂತೋಷ. ಸೃಷ್ಟಿಯ ಆದಿಯೂ ಸಂತೋಷ, ಸೃಷ್ಟಿ ಮುಂದುವರಿಯುವುದು ಸಂತೋಷದಿಂದ, ಸೃಷ್ಟಿ ಅಂತ್ಯಗೊಳ್ಳುವುದು ಸಂತೋಷದಲ್ಲಿಯೇ ಅಥವಾ ಆನಂದದಲ್ಲಿಯೇ. ಹಾಗಾಗಿ ಬಾಳು ಪೂರ್ತಿ ಈ ರಸದ ಕಡೆಗೆ ಹರಿತಾ ಇದೆ, ಕೊನೆಗೆ ಈ ರಸದಲ್ಲಿಯೇ ಐಕ್ಯವನ್ನು ಪಡೆಯುತ್ತೆ. ಈ ರಸ ಸಾಧನೆಯೇ ನಿಜವಾದಂತಹ ಬದುಕು. ರಸ ಸಾಧನೆಯನ್ನು ಮಾಡದೇ ಇರೋದು ಮೃತ್ಯು. ಕೊನೆಯಲ್ಲಿ ಮಂತ್ರರೂಪವಾಗಿ ಈ ಆನಂದದ ಸ್ವರೂಪವನ್ನು ಹೇಳ್ತಾ ಇದ್ದಾನೆ ವಿಶ್ವಾಮಿತ್ರ ರಾಮನಿಗೆ. ಆನಂದ ರೂಪಂ ಅಮೃತಂ ರಸಂ. ರಸಂ ಅಂದರೆ ಯಾವುದು? ನಿರ್ಮಲವಾದ ಆನಂದ ಮತ್ತು ಅಮೃತ, ಯಾವತ್ತೂ ಕೊನೆಯಿಲ್ಲದ್ದು, ಶಾಶ್ವತವಾದದ್ದು. ಇಂತಹ ಆನಂದವನ್ನು ಪಡೆಯೋದೆ ಜೀವನದ ಪರಮ ಗುರಿ ಅನ್ನುವ ಮಂತ್ರವನ್ನು ಆ ಇಬ್ಬರು ಹುಡುಗರಿಗೆ ತಪೋಧನನಾದ ವಿಶ್ವಾಮಿತ್ರ ಇಲ್ಲಿ ಬೋಧನೆ ಮಾಡ್ತಾ ಇದ್ದಾನೆ. ಋಷಿ ಮಂತ್ರಮಂ ಕೇಳ್ದು ಬಾಲಕರ್ ಆತ್ಮಭಾವನೋಜ್ವಲರಾಗಿ ರವಿಗರ್ಘ್ಯಮೆತ್ತಿದರ್ ಗಾಯತ್ರಿ ಘೋಷದಿಂ ಜೇಂಕರಿಸಲಡವಿ. ವಿಶ್ವಾಮಿತ್ರ ಆನಂದ ರೂಪಂ ಅಮೃತಂ ರಸಂ ಎನ್ನುವ ಮಂತ್ರವನ್ನು ಬೋಧನೆ ಮಾಡಿದ ಹಾಗೆ ಇಲ್ಲಿದೆ. ಪ್ರಕೃತಿಯ ಆರಾಧನೆಯ ಪರಮನಾರಾಧನೆಯು ಅನ್ನೋದು ಕುವೆಂಪುವರ ಇನ್ನೊಂದು ಮಾತು. ಈ ಮಂತ್ರವನ್ನು ಕೇಳಿ ರಾಮಲಕ್ಷ್ಮಣರ ಹೃದಯಗಳಲ್ಲಿ ಭಾವನೆ ಉಜ್ವಲವಾಗಿ ಹೊಳೆಯಿತು. ಪ್ರಕೃತಿಯ ಬಗೆಗಿನ ಅವರ ಪ್ರೀತಿ ಉಕ್ಕಿ ಬಂತು. ಪ್ರಕೃತಿಯ ಒಂದು ಭಾಗವಾಗಿರುವಂತಹ ಸೂರ್ಯನಿಗೆ ಅವರು ಮನಃಪೂರ್ವಕವಾಗಿ ಅರ್ಘ್ಯವನ್ನು ಕೊಟ್ಟರು, ಗಾಯತ್ರಿ ಮಂತ್ರವನ್ನು ಜಪಿಸಿದರು. ಆ ಗಾಯತ್ರಿ ಮಂತ್ರ ಇಡೀ ಪ್ರಕೃತಿಯಲ್ಲಿ ಅನುರಣಿಸಿತು. ಅಂದರೆ ಇಡೀ ಪ್ರಕೃತಿಯೇ ಒಂದು ರೀತಿಯಲ್ಲಿ ಗಾಯತ್ರಿ ಮಂತ್ರವನ್ನು ಜಪಿಸ್ತಾ ಇದೆಯೋ ಏನೋ ಅನ್ನೋ ಹಾಗೆ ಕೇಳಿಸ್ತು. ಅಲ್ಲಿಂದೆ ಮೇಣ್ ಮುಂಬರಿದು ಕಾಮಾಶ್ರಮಂ ಬೊಕ್ಕು ಋಷಿಗಳಾತಿಥ್ಯಂ ಕೈಗೊಂಡು ಮುನಿಯಿಂದೆ ಕಮನೀಯ ಕಥೆಗಳಂ ಕೇಳುತ್ತ ಇರುಳಂ ಕಳೆದು ಬೆಳಗಿನೊಳಗೆಳ್ದು ನಡೆದು ಗಂಗಾತೀರಮಂ ಸೇರ್ದು ದೋಣಿಯಿಂದಾಂಟಿ ಪೊಕ್ಕರ್ ಮಹಾಭೀಷಣ ಭಯಂಕರದ ನಿಬಿಡ ಘೋರಾರಣ್ಯಮಂ ಹಳುವ ಹೊಕ್ಕೊಡನೆ ತರುಣನೆದೆ ನಡುಗಿ ಹಳುವ ಹೊಕ್ಕೊಡನೆ ತರುಣನೆದೆ ನಡುಗಿ ವಿಶ್ವಾಮಿತ್ರನಂ ಕುರಿತು ಲಕ್ಷ್ಮಣಂ ಮೌನಶಿಲೆಯಂ ಧ್ವನಿಕ್ರಕಚದಿಂ ಗರ್ಗರಿಸಿ ಕೊಯ್ಯುವಂತೆ ವೋಲ್ ಗುರುವೇ ಚೀರುತಿವೆ ಜೀರುಂಡೆಗಳ್ ಕರ್ಣಕರ್ಕಶಂ ಶಕುನಿಗಳ್ ಕೋಡೆ ಕೂಗುತ್ತಿವೆ ದುಶ್ಶಕುನಮಂ ಗುರುವೇ ಪೇಳ್ ಕಾಡಾವುದು ಇದಕ್ಕೆ ಪೆಸರೇ. ಅಲ್ಲಿಂದ ಮುಂದೆ ಈ ಮೂರು ಕಾಮ್ಯಕಾಶ್ರಮವನ್ನು ಹೊಕ್ಕರು. ಅಲ್ಲಿ ಋಷಿಗಳ ಆತಿಥ್ಯವನ್ನು ಕೈಕೊಂಡರು. ವಿಶ್ವಾಮಿತ್ರ ಮುನಿ ಈ ಹುಡುಗರಿಗೆ ಆತ್ಮೀಯವಾದ ಕಥೆಗಳನ್ನು ಹೇಳಿದರು. ಆ ರಾತ್ರಿ ಕಳೆಯಿತು. ಮಾರನೇ ದಿವಸ ಬೆಳಗ್ಗೆ ಎದ್ದರು, ಗಂಗಾ ನದಿ ತೀರವನ್ನು ಸೇರಿ ದೋಣಿಯಿಂದ ಆ ನದಿಯನ್ನು ದಾಟಿ ಅವರು ಹೊಕ್ಕದ್ದು ಒಂದು ಘೋರ ಅರಣ್ಯವನ್ನು. ಆ ಘೋರ ಅರಣ್ಯವನ್ನು ಹೊಕ್ಕಾಗ ಅಲ್ಲಿ ಜೀರುಂಡೆಗಳ ದನಿ, ಶಕುನಿಗಳ ದನಿ, ಯಾವುದೋ ದುಶ್ಶಕನವನ್ನು ಸೂಚಿಸುವ ಹಾಗೆ ಕೇಳಿಸ್ತು. ಈ ಧ್ವನಿ ಹೇಗಿತ್ತು ಅಂದರೆ ಮೌನ ಎನ್ನುವ ಬಂಡೆಯನ್ನು ಧ್ವನಿ ಎನ್ನುವಂತಹ ಕರಗಸದಿಂದ ಉಜ್ಜಿದ ಹಾಗೆ, ಸೀಳುವುದಕ್ಕೆ ಪ್ರಯತ್ನ ಪಟ್ಟ ಹಾಗೆ ಕೇಳಿಸ್ತಾ ಇತ್ತು.
ಇದನ್ನು ಕೇಳಿದ ಲಕ್ಷ್ಮಣ ವಿಶ್ವಾಮಿತ್ರನ ಕೇಳ್ತಾನೆ, ಗುರುವೇ ಈ ಕಾಡು ಯಾವುದು, ಇದಕ್ಕೆ ಹೆಸರೇನು ಅಂತ. ಮುಂದೆ ವಿಶ್ವಾಮಿತ್ರ ಆ ವಿವರಗಳನ್ನು ಆ ಹುಡುಗರಿಗೆ ಹೇಳ್ತಾನೆ. ತಾಟಕಾವನಂ ತಾನಿದುಕಣ ಋಷಿಯ ಶಾಪದಿಂ ಸುಂದಸತಿ ಆಮಾರೀಚನಬ್ಬೆ ಜಕ್ಕಿಣಿಯಾಗಿ ಪುಟ್ಟಿ ಪೆರ್ಬನವನ್ ಅಂಡಲೆಯುತಿಹಳು ತಾಟಕೆ ಎಂಬ ಘೋರ ರಾಕ್ಷಸ ರೂಪದಿ. ತೆಕ್ಕನೆಯ ಕೇಳ್ದುದೈ ಚೀತ್ಕಾರ ಮುಂದು ಗಿರಿಯಡವಿ ಚೀತ್ಕರಿಸಿದಂತೆ ಅವಳಿ ತಾಟಕೆ ಬರ್ಪಳದೋ ಹೆದೆಗೆ ಬಾಣಮಂ ಪೂಡಿ ನಿಲ್ಲಿಂ. ಗುರುವಿನಾಣತಿಗೆ ಬಾಲಕರ್ ಬತ್ತಳಿಕೆಯಿಂ ತುಡುಕಿ ನಾರಾಚಮಂ ಪೂಡಿ ಸಿಂಜಿನಿಗೆ ಸೆಳೆದು ನಿಂದಲ್ ಜವಳಿಗಣ್ಗಳೋ. ಈ ಕಾಡು ಯಾವುದು, ಇದಕ್ಕೆ ಹೆಸರೇನು ಅಂತ ಲಕ್ಷ್ಮಣ ಕೇಳಿದಾಗ ವಿಶ್ವಾಮಿತ್ರ ಕೊಟ್ಟ ವಿವರ ಇದು. ಇದು ತಾಟಕಾವನ, ಯಾವುದೋ ಋಷಿಯ ಶಾಪದಿಂದ ಸುಂದರ ಹೆಂಡತಿಯಾದ ತಾಟಕೆ, ಅವಳೇ ಮಾರೀಚಿನ ತಾಯಿ, ಒಬ್ಬ ಜಕ್ಕಿಣಿಯಾಗಿ ಹುಟ್ಟಿ ಇಲ್ಲಿ ತಾಟಕೆ ಎನ್ನುವ ಹೆಸರಿನಿಂದ ಅಲೀತಾ ಇದ್ದಾಳೆ. ಘೋರ ರಾಕ್ಷಸ ರೂಪ ಅವಳದು. ಇದನ್ನು ಕೇಳಿದಾಗ ಆ ಹೊತ್ತಿಗೆ ಸರಿಯಾಗಿ ಇಡೀ ಅರಣ್ಯವೇ ಚೀತ್ಕರಿಸಿದ ಹಾಗೆ ಒಂದು ಘೋರ ಚೀತ್ಕಾರ ಕೇಳಿಸ್ತು. ಆ ಚೀತ್ಕಾರವನ್ನು ಕೇಳಿದ ವಿಶ್ವಾಮಿತ್ರ, ಅವಳೇ ತಾಟಕೆ ಆಗ ಬರ್ತಾ ಇದ್ದಾಳೆ, ಹೆದೆಗೆ ಬಾಣವನ್ನು ಹೂಡಿ ನಿಂತು ಸಿದ್ಧರಾಗಿರಿ ಅಂತ ಹೇಳಿದಾಗ ರಾಮಲಕ್ಷ್ಮಣರಿಬ್ಬರು ತಮ್ಮ ಬತ್ತಳಿಕೆಯಿಂದ ಸೂಕ್ತವಾದ ಬಾಣಗಳನ್ನು ತೆಗೆದು ಸಿಂಜಿನಿಗೆ ಹೂಡಿ ಎರಡು ಜೊತೆ ಕಣ್ಣುಗಳು ಏಕದೃಷ್ಟಿಯಾಗಿ ನಿಂತುಕೊಂಡರು. ಬಂದಳ್ ಮಹಾಘೋಷದಿಂ ಕಿಡಿಡುವ ರೋಷದಿಂ ಕೋರೆದಾಡೆಗಳ ಅಸುರಿ ತಾಟಕೆ ಕರಾಳೆ ಮುಡಿಗೆ ದರಿದಳ್ ಮುಂಗಾರೆನಲ್ ಕೊರಳೆತ್ತಿ ಮೊಳಗಿದಳ್ ಕಣ್ ಸುಳಿಸಿ ಮಿಂಚಿದಳ್ ಬೀಸಿದಳ್ ದೆಸೆ ದೆಸೆಗೆ ಬಿರುಗಾಳಿಯಂತೆವೋ ದಿಕ್ತಟಂಗಿಡುವಂತೆ ಧೂಳಿಯಂ ಮುಸುಗಿದಳ್ ಆಲಿಕಲ್ ಮಳೆಗರೆದಳ್ ಮಾಯಾಮಯಿ ಕೂಟ ಯುದ್ಧ ಪ್ರವೀಣೆ ಲಕ್ಷ್ಮಣ ರಾಮರ್ ಅಸ್ತ್ರಾಳಿಗಳ್ ತೋರುತ್ತಿರೆ ದೆಸೆ ದೆಸೆಗೆ ದೆಸೆ ದೆಸೆಗೆ ತೋರುತ್ತಿರೆ ಅಸ್ತ್ರಾಳಿಗಳ್ ಲಕ್ಷ್ಮಣ ರಾಮರ್ ರಾಕ್ಷಸಿಯ ಪೀನತನು ತಾಮಳೆಗರೆದುದೈ ಹೊಳೆ ಹೊಳೆಗಳಾಗಿ ಕೆನ್ನೀರುಗಳ್ ಪರಿಯೇ ಬಿದ್ದಳ್ ನೆಲಕ್ಕೆ ಕರ್ಮುಗಿಲ್ ಬೀಳ್ವಂತೆ. ಘೋರವಾದ ಚೀತ್ಕಾರ, ತಾಟಕಿಯದು ಸಿದ್ಧವಾಗಿ ನಿಲ್ಲಿ ಅಂತ ವಿಶ್ವಾಮಿತ್ರ ಹೇಳಿದಾಗೆ ರಾಮಲಕ್ಷ್ಮಣರು ನಿಂತ್ಕೊಂಡ್ರು. ಆ ಕ್ಷಣಕ್ಕೆ ಸರಿಯಾಗಿ ಒಂದು ಮಹಾ ಸಿಡಿಲಿನ ಹಾಗೆ ಕಣ್ಣಲ್ಲಿ ಕಿಡಿಗಳನ್ನು ಕಾರ್ತಾ ಕೋರದಾಡುಗಳಿರುವಂತಹ ಒಬ್ಬ ರಾಕ್ಷಸಿ, ಅವಳೇ ತಾಟಕಿ, ಕಪ್ಪು ದೇಹ ಇದ್ದವಳು ಮುಡಿಗೆದರಿ ಬಂದಳು. ಇವಳು ಬಂದದ್ದು ಹೇಗಿದೆ ಅಂದರೆ ಮುಂಗಾರಿನ ಹಾಗೆ ಬಂದಿದೆ. ಅವರು ತನ್ನ ಕೊರಳನ್ನು ಎತ್ತಿ ಗುಡುಗಿದ ಹಾಗೆ ಶಬ್ದ ಮಾಡಿದ್ಲು. ಆ ಕಡೆ ಈ ಕಡೆ ಅವಳು ಕಣ್ಣು ಸುಡಿಸಿದ್ಲೇ ಮಿಂಚಿದ ಹಾಗೆ ಆಗ್ತಾ ಇತ್ತು. ಬೇರೆ ಬೇರೆ ಕಡೆಗಳಲ್ಲಿ ತಾನು ಓಡಾಡಿ ಬಿರುಗಾಳಿಯನ್ನು ಎಬ್ಬಿಸಿದ್ಲು. ದಿಕ್ಕು ತಟಗಳೇ ಕೆಡುವ ಹಾಗೆ, ಮುಸುಕಿಕೊಳ್ಳುವ ಹಾಗೆ ಧೂಳಿಯನ್ನು ಎಬ್ಬಿಸಿದ್ಲು. ಆಲಿಕಳ್ಳ ಮರೆ ಕಡದ ಹಾಗೆ ಆ ಮಾಯಾಮಯಿ ಎಲ್ಲ ಕಡೆಯೂ
ಅಲ್ಲೋಲ ಕಲ್ಲೋಲವನ್ನು ಉಂಟು ಮಾಡಿದ್ಲು. ಆಗ ರಾಮಲಕ್ಷ್ಮಣರು ತಮ್ಮ ಅಸ್ತ್ರಾಳಿಗಳನ್ನು ತೆಗೆದು ಎಲ್ಲ ಕಡೆಗೂ ತೂರಿದ್ರು. ಕೊನೆಗೆ ಮಳೆ ಸುರಿದ ಹಾಗೆ ತನ್ನ ದೇಹದಿಂದ ರಕ್ತವನ್ನು ಸುರಿಸ್ತಾ ನೆಲದ ಮೇಲೆ ದೊಪ್ಪಂತ ಬಿತ್ತು. ಬಿದ್ದದ್ದು ಆಕಾಶದಲ್ಲಿರುವ ಕರಿ ಮುಗಿಲ ರಾಶಿ ನೆಲಕ್ಕೆ ಬಿದ್ದ ಹಾಗೆಯೇ ಇತ್ತು.